ನವ್ಯಾಸ್ ನೇಚರ್ ಸ್ಟುಡಿಯೋಗೆ ಸ್ವಾಗತ. ನಾನು ನವ್ಯಾಯನಕಟ್ಟೆ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ಪೆಷಲ್ ಆದಂತಹ ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಅಂಜೂರದಿಂದ ಬಜ್ಜಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ, ಮೊದಲಿಗೆ ಇಲ್ಲಿ ಅಂಜೂರ ಗಿಡ ಇದೆ, ಅಂಜೂರವನ್ನು ಕೊಯ್ದುಕೊಳ್ಳೋಣ. ಈಗ ನಾವು ಅಂಜೂರ ಮರದ ಹತ್ರ ಇದ್ವಿ. ಸಾಕಷ್ಟು ಹಣ್ಣಿದೆ ಇದರಲ್ಲಿ, ಕಾಯಿ. ಇದನ್ನ ಕೊಯ್ಯೋಣ. ಚಂದ ಬೆಳೆದಿರೋದು ಒಂದು 4 ಹಣ್ಣು ಕಾಯಿನ ನಾನು ತಗೊಳ್ತಾ ಇದ್ದೀನಿ. ಇದರಲ್ಲಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ, ಏನು ಅಂತ ನಾನು ಮುಂದೆ ಹೇಳ್ತೀನಿ. ಫಸ್ಟಿಗೆ ಇದನ್ನು ಕೊಯ್ಕೊಳ್ಳುವ. 4 ಕೊಯ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇದರ ಸಿಪ್ಪೆನ ಈ ಥರ ಸುಲ್ಕೊಂಡು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಕೈಗೆ ಇದನ್ನು ಕಟ್ ಮಾಡಬೇಕಾದ್ರೆ ಆಯಿಲ್ ಹಚ್ಕೊಳ್ಳಿ, ಆಗ ಸೊನೆ ಆಗೋದಿಲ್ಲ. ಮತ್ತು ನೀರಿಗೆ ಹಾಕೋದ್ರಿಂದ ನೀರಲ್ಲಿ ಸೊನೆ ಬಿಡ್ತದೆ, ಒಳಗೆ ಏನಾದರೂ ಹುಳ ಏನಾದರೂ ಇದ್ದರೆ ಅದು ಬಿಡ್ತದೆ ಅಂತ. ಮೆನ್ಸ್ಟ್ರುವೇಟಿಂಗ್ ವುಮೆನ್ಸ್ ಇರ್ತಾರೆ, ಅವರಿಗೆ ಎನಿಮಿಯಾ ಸಮಸ್ಯೆ ಇದ್ದವರು ಕೂಡ ಇದನ್ನು ತಿನ್ನೋದ್ರಿಂದ ಅದಕ್ಕೆ ಪರಿಹಾರ ಸಿಗುತ್ತೆ. ಹಾಗೆ ಯಾರು ಗರ್ಭಿಣಿ ಮಹಿಳೆಯರಿರ್ತಾರೆ, ಬಾಣಂತಿಯರಿರ್ತಾರೆ, ಅವರಿಗೂ ಕೂಡ ಇದರಿಂದ ಸಾಕಷ್ಟು ಲಾಭ ಆಗುತ್ತೆ ಆರೋಗ್ಯದ ದೃಷ್ಟಿಯಲ್ಲಿ. ಖನಿಜಾಂಶ ಜಾಸ್ತಿ ಇರುತ್ತೆ, ಐರನ್ ಕಂಟೆಂಟ್ ಇದರಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ಅಂಜೂರ ಸೇವಿಸಲಿಕ್ಕೆ ಸಾಕಷ್ಟು ಡಾಕ್ಟರ್ಸ್ ಕೂಡ ಸಲಹೆಯನ್ನು ಕೊಡ್ತಾರೆ. ಇನ್ನು ಸಾಕಷ್ಟು ಕಾಸ್ಟ್ಲಿ ಕೂಡ ಅಂಜೂರ. ಡ್ರೈ ಫ್ರೂಟ್ಸಲ್ಲಿ ನೀವು ನೋಡಿರ್ಬೋದು, ಅಂಜೂರಕ್ಕೆ ತುಂಬ ಡಿಮ್ಯಾಂಡ್ ಇದೆ, ಹಾಗೆಯೇ ಸಾಕಷ್ಟು ಕಾಸ್ಟ್ಲಿ ಕೂಡ, ತುಂಬ ಲಾಭ ಇದೆ. ಹಾಗಾಗಿ ಈ ಒಂದು ರೆಸಿಪಿನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇನ್ನು ಇದನ್ನು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ತಾ ಹೋಗೋಣ. ಒಂದು 1/4 ಕಪ್ನಷ್ಟು ನಾನು ಕಡಲೆ ಹುಡಿ ತೊಗೊಂಡಿದ್ದೀನಿ. ಇದು ಸೋಡಾ ಪೌಡರ್, ಚಿಟಿಕೆ ಸೋಡಾ ಪೌಡರ್ ತೊಗೊಂಡಿದ್ದೇನೆ. ಒಂದು 2-3 ಸ್ಪೂನ್ನಷ್ಟು ಖಾರದ ಪೌಡರ್, ಮೆಣಸಿನ ಹುಡಿ ತೊಗೊಂಡಿದ್ದೀನಿ. ತುಂಬ ಖಾರ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಜಾಸ್ತಿ ಖಾರ ತೊಗೊಂಡಿದ್ದೀನಿ. ಇದೊಂದು 3 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹುಡಿ ಇದೆ, ಇದು ಕ್ರಿಸ್ಪಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಆಲ್ರೆಡಿ ನಾನು ಇದನ್ನು ಕಟ್ ಮಾಡಿಕೊಂಡು ನೀರಿಂದ ತೆಗೆದಿಟ್ಟಿಟ್ಕೊಂಡಂತಹ ಅಂಜೂರ ಸ್ಲೈಸಸ್. ಸೊ ಫಸ್ಟಿಗೆ ಇದನ್ನು ಮಿಕ್ಸ್ ಮಾಡುವ. ಈಗ ಫ್ರೆಂಡ್ಸ್, ಮಸಾಲೆ ರೆಡಿ ಆಗಿದೆ. ಅದರಲ್ಲಿ ನಾವು ಅಂಜೂರವನ್ನು ಅದ್ಕೊಂಡು ಚೆನ್ನಾಗಿ ಅದ್ಕೊಂಡು ಎಣ್ಣೆ ಇಟ್ಟಿದ್ದೇನೆ, ಅದು ಕಾಯ್ತಾ ಇದೆ, ಅದಕ್ಕೆ ಬಿಡ್ತೀನಿ. ಇದು ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಇದು ತುಂಬ ಒಳ್ಳೆಯದು. ಇದು ಸ್ವಲ್ಪ ಕಾಯಿಲಿ, ಹೀಗೆ ಸಣ್ಣ ಉರಿಯಲ್ಲಿ ಇದನ್ನು ಇಡಬೇಕು, ನೋಡ್ಕೋಬೇಕು ಉರಿ ಇದೆಯಾ, ಜಾಸ್ತಿ ಉರಿ ಹಾಕಬಾರ್ದು. ಹದದಲ್ಲಿ ಇದು ಫ್ರೈ ಆಗಬೇಕು. ಫ್ರೆಂಡ್ಸ್, ಇದೀಗ ಇದಾಗಿದೆ, ಚೆನ್ನಾಗಿ ಬಂದಿದೆ, ನೀವೇ ನೋಡ್ತಾ ಇರ್ಬೋದು, ಕಲರಲ್ಲೇ ಗೊತ್ತಾಗ್ತದೆ. ಇದನ್ನು ತೆಗೆಯುವ. ಕ್ರಿಸ್ಪಿ ಆಗಿದೆ ಅಂತ ನೋಡುವಾಗಲೇ ಗೊತ್ತಾಗುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಹೇಗಾಗಿದೆ ಅಂತ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ಚೆನ್ನಾಗಿ ಬಂದಿದೆ. ದೂರದಿಂದ ನೋಡಬೇಕಾದ್ರೆ ಕೋಡ್ಬಳೆ ಹಾಗೆ ಕಾಣುತ್ತೆ. ಫ್ರೆಂಡ್ಸ್, ನಾನು ಟೇಸ್ಟ್ ಮಾಡಿ ನೋಡಿ ಹೇಳ್ತೇನೆ ಹೇಗಾಗಿದೆ ಅಂತ. ತುಂಬ ಚೆಂದ ಆಗಿದೆ. ಯಾರು ಕೂಡ ಪಟ್ಟಂತ ಮಾಡ್ಬೋದು. ಮಾಮೂಲಿಯಾಗಿ ಬೇರೆ ಬಜ್ಜಿ ಎಲ್ಲ ನಾವು ಮಾಡ್ತಾ ಇರ್ತೀವಿ, ಮೆಣಸಿನಕಾಯಿ ಅದೆಲ್ಲ ಮಾಮೂಲಿ ಇರುತ್ತೆ.
ಇದರಲ್ಲಿ ತುಂಬ ಹೆಲ್ತಿದ್ದು ಬೆನಿಫಿಟ್ಸ್ ಇದೆ, ಹಾಗಾಗಿ ಇದನ್ನು ನೀವು ಟ್ರೈ ಮಾಡ್ಬೋದು. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇನ್ನು ಯಾರು ಇದುವರೆಗೂ ನಮ್ಮನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೊಬ್ಬರ ಜೊತೆ ಶೇರ್ ಮಾಡಿ. ಥ್ಯಾಂಕ್ ಯು. ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ ಮಾಡ್ತಿದ್ದಾರೆ ಅಮ್ಮ ಕಡ್ಯಾ ಕಿಚನ್ಸ್ ಅಂತ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.